ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ಲಾಸ್ಟ್ ವೀಡಿಯೋದಲ್ಲಿ ಫ್ಲಿಪ್ಕಾರ್ಟ್ ಗ್ರೋಸರೀಸ್ದು ಆರ್ಡರ್ಸ್ನ ತರಿಸಿದ್ದೆ, ಅದನ್ನ ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ನನಗೆ ನಿನ್ನೆ ಆರ್ಡ್ರು ಡೆಲಿವರ್ ಆಯಿತು. ನಿನ್ನೆ ನೈಟ್ ಆ್ಯಕ್ಚುಲಿ ನಾನು 4:30 to 11 PM ಸ್ಲಾಟ್ ಸೆಲೆಕ್ಟ್ ಮಾಡಿದ್ದೆ. ಒಂದು 8 ಗಂಟೆ ಹಂಗೆ ಡೆಲಿವರ್ ಮಾಡಿದ್ರು ಪ್ರಾಡಕ್ಟ್ಸ್ನ. ಆದರೆ ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂತ ಹೇಳಿದರೆ, ಆದರೆ ಯಾವುದೇ ಅನ್ಬಾಕ್ಸಿಂಗ್ಸ್ ಇಲ್ಲ. ಯಾಕೆಂದರೆ ಎಲ್ಲ ಅದು ಬಾಕ್ಸ್ ಅವ್ರ ಹತ್ರ ಪ್ಲಾಸ್ಟಿಕ್ ಬಾಸ್ಕೆಟ್ಸ್ ಬರ್ತಾವಲ್ಲ, ಅದರಲ್ಲೇ ತೊಗೊಂಬರ್ತಾರೆ. ನೆಕ್ಸ್ಟ್ ಟೈಮ್ ನೋಡೋಣ ಬಾಕ್ಸ್ ಹೇಗಿರುತ್ತೆ ಅಂತೇಳಿ ಫೋಟೋಸ್ ಹಾಕ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ಮತ್ತೆ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಆ ಆರ್ಡರ್ಸ್ ಬಂದಮೇಲೆ ಫೋಟೋಸ್ ತೊಗೊಂಡ್ಬಿಟ್ಟು ಹಾಕ್ತೀನಿ. ನೋಡಿ, ಎಲ್ಲ ಇಲ್ಲೇ ಇದೆ ಪ್ರಾಡಕ್ಟ್ಸು. ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ ರಿವ್ಯೂ. ಹಾಗೆ ನಿನ್ನೆ ನಾನು ಜಿಯೋದು ವಿಡಿಯೋ ಮಾಡಿದ್ದೆ, ಆಮೇಲೆ ಅದು ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ಸ್ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆಮೇಲೆ ಲೇಟ್ ಆಯಿತು ವಿಡಿಯೋ ಮಾಡಿದ್ದು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ಲು ಜಿಯೋದು ವೋಚರ್ಸ್ನ ಹೇಗೆ ರೆಡಿ ಮಾಡೋದು, ಮತ್ತು ಈಗಲೇ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ, 600 ರೂಪೀಸ್ ಆಗಿದೆ. ಅದನ್ನೆಲ್ಲ ಹೇಗೆ ಕಡಿಮೆ ಆಗಿದೆ ಅಂದರೆ 500 ರೂಪೀಸ್ಗೆಲ್ಲ ಹೇಗೆ ರೀಚಾರ್ಜ್ ಮಾಡ್ಕೊಳೋದು. ಆಮೇಲೆ ನಾನೀಗ ನಿನ್ನೆ ಒಂದಿಷ್ಟು ರೀಚಾರ್ಜ್ನ ಮಾಡ್ಕೊಂಡಿದ್ದೀನಿ 444ಕ್ಕೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಗಿವ್ ಅವೇ ಮಾಡ್ಬೇಕು ಅಂದ್ಕೊಂಡಿದ್ದೆ. ಗಿವ್ ಅವೇ ಬಗ್ಗೆ ಎಲ್ಲ ಡೀಟೇಲ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತಿದ್ದಂಗೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಅವ್ರು ಮಿಸ್ ಮಾಡ್ಕೊಬೇಡಿ. ಜಿಯೋ ಇದ್ರ ಬಗ್ಗೆ ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ. ಹಾಗೆ ಇದ್ರ ಬಗ್ಗೆ ನೋಡೋಣ ಬನ್ನಿ. ಎಲ್ಲರದ್ದು ಒಂದೇ ರಿವ್ಯೂ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಲಾಸ್ಟಲ್ಲಿ ಈ ಗ್ರೋಸರೀಸ್ನ ಹೇಗೆ ಕ್ಯಾನ್ಸಲ್ ಮಾಡೋದಂತ ಕೂಡ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ಪ್ರಾಡಕ್ಟ್ಸ್ನ ಹೇಗೆ ಆ್ಯಡ್ ಮಾಡೋಕ್ಕಾಗಲ್ಲ ಅದನ್ನ ಲೈವ್ ಆಗಿ ಎಕ್ಸಾಂಪಲ್ಸ್ ತೋರಿಸ್ತೀನಿ ಸ್ಕ್ರೀನ್ ರೆಕಾರ್ಡ್ ಮಾಡಿಬಿಟ್ಟು. ಇದು ನೋಡಿ, ಇದು 4 ಇದೆಲ್ಲ ಇದು ₹1 ಡೀಲಲ್ಲಿ ತೊಗೊಂಡಿದ್ದು. ಎಲ್ಲ ಪ್ಯಾಕಿಂಗ್ಸ್ ಬಂದ್ಬಿಟ್ಟಿಲ್ಲ ಅಕ್ಟೋಬರು ಮತ್ತು ನವೆಂಬರಲ್ಲೇ ಪ್ಯಾಕ್ ಆಗಿದೆ. ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿ ಎಲ್ಲ ಚೆನ್ನಾಗೇ ಇರುತ್ತೆ. ಆಮೇಲೆ ಬೆಂಗಳೂರಲ್ಲಿ ಇದೇನಿದೆ ಅಲ್ಲ, ಇದು ಆಲ್ಮಂಡ್ಸು ಫಸ್ಟ್ ಟೈಮ್ ಆಫರ್ಗೆ ಅಷ್ಟೇ ₹1 ಆಗುತ್ತೆ. ಆಮೇಲೆ ಸೆಕೆಂಡ್ ಟೈಮ್ ಅದೇ ಎಕ್ಸಾಂಪಲ್ಸ್ ಹೇಗೆ ಕ್ಯಾನ್ಸಲ್ ಮಾಡೋದು ಆ ಥರ ಎಕ್ಸಾಂಪಲ್ಸ್ ನೋಡಲಿಕ್ಕೆ ಅಂತ ಮತ್ತೊಂದು ಸಲ ಬುಕ್ ಮಾಡಿದಾಗ ಇದು ₹1 ಇದು ಅಲ್ಲೇ ₹1 ಹೋಗಿತ್ತಿದು. ಆಮೇಲೆ ನೆಕ್ಸ್ಟ್ ಅದೇ ಥರ ಇರಬೇಕನ್ಸುತ್ತೆ. ನೆಕ್ಸ್ಟ್ ಥರ್ಡ್ಗೆ ಇದು 2 ಪ್ರಾಡಕ್ಟಲ್ಲಿ ಯಾವುದಕ್ಕಾದ್ರೂ ₹1 ಅಷ್ಟೇ ಕೊಡ್ತಾರೆ. ಆ ಥರ ಆಫರ್ಸ್ ಇರ್ತಾ ಹೋಗುತ್ತೆ. ನೀವು ಬೇರೆ ಬೇರೆ ಅಕೌಂಟಲ್ಲಿ ಬುಕ್ ಮಾಡಿಕೊಂಡ್ರೆ ನೀವು ಅದನ್ನ ಲಾಭ ಪಡ್ಕೊಬೋದು ಅಂದ್ಕೊತೀನಿ. ಆಮೇಲೆ ಎಲ್ಲ ಪ್ರಾಡಕ್ಟ್ಸ್ ಕೂಡ ಎಲ್ಲ ಅಕ್ಟೋಬರು ನವೆಂಬರಲ್ಲೇ ಪ್ರಾಡಕ್ಟ್ ಪ್ಯಾಕಿಂಗ್ ಆಗಿದೆ. ಪ್ರಾಡಕ್ಟ್ಸಲ್ಲಿ ಏನೋ ಪ್ರಾಬ್ಲಮ್ಸ್ ಇಲ್ಲ. ಯಾರಾದರೂ ನನ್ನ ವೀಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ವೀಡಿಯೋ ಲಿಂಕ್ನ, ಹೇಗೆ ಬುಕ್ ಮಾಡೋದು, ವೋಚರ್ಸ್ನ ಹೇಗೆ ರಿಡೀಮ್ ಮಾಡೋದು ಅಂತೇಳಿ. ಎಲ್ಲ ಹೋಗಿ ವೀಡಿಯೋ ನೋಡ್ಕೊಂಡು ಲೈವಾಗಿ ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ ಹೇಗೆ ಕ್ಯಾನ್ಸಲ್ ಮಾಡೋದು ಅಂತೇಳಿ. ಆಗಲೇ ಹೇಳ್ದಂಗೆ ಇದರಲ್ಲಿ ನಾನು ಇದೇ ಫಸ್ಟ್ ಟೈಮ್ ತರಿಸಿದ್ದು. ಅದಕ್ಕೋಸ್ಕರ ಕ್ಯಾನ್ಸಲೇಷನ್ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ ಮಾಡಲಿಕ್ಕೋಸ್ಕರ ಸುಮ್ಮನೆ ಒಂದು ಫೇಕ್ ಆರ್ಡರ್ ಹಾಕಿದ್ದೆ, ಕ್ಯಾಶ್ ಆನ್ ಡೆಲಿವರಿ ಕೊಟ್ಕೊಂಬಿಟ್ಟು. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡ್ತಾ ಹೋಗಿದ್ದೀನಿ. ನೋಡಿ, ಎಲ್ಲ ಪ್ರಾಡಕ್ಟು ಕ್ಯಾನ್ಸಲ್ ಆಗಿದೆ. ನಿಮಗಿಲ್ಲಿ ಸೈಡಲ್ಲಿ ನೀವು ಇಲ್ಲಿ ಪ್ರಾಡಕ್ಟ್ ಬುಕ್ ಮಾಡ್ತಿದ್ದಂಗೆ ನೀವೇನಾದ್ರು ಕ್ಯಾನ್ಸಲ್ ಮಾಡ್ಕೊಬೇಕಂದ್ರೆ ಸೈಡಲ್ಲಿ ಕ್ಯಾನ್ಸಲ್ ಅಂತೇಳಿ ಬರುತ್ತೆ. ಅದ್ರ ಮೇಲೆ ಅಂದರೆ ಟೋಟಲ್ ನೀವು ಗ್ರೋಸರೀಸ್ ನಿಮಗೆ ಡೆಲಿವರಿ ಮಾಡಬೇಕಂತ ಹೇಳಿದರೆ ₹600 ಮಿನಿಮಮ್ ಪರ್ಚೇಸ್ ಮಾಡಲೇಬೇಕು. ನಿಮಗಿಲ್ಲಿ ಕ್ಯಾನ್ಸಲ್ ಅಂದರೆ 600ಕ್ಕಿಂತ ಜಾಸ್ತಿ. ಎಕ್ಸಾಂಪಲ್ ನೋಡಿ, 863 ಆಗಿದೆಯಲ್ಲ, ಇದರಲ್ಲಿ ನೀವು 6300 ಹಿಂಗೆ ಕ್ಯಾನ್ಸಲ್ ಮಾಡ್ತಾ ಬಂದರೆ ಎಲ್ಲ ನಿಮ್ಗೆ ಯಾವ ಕ್ಯಾನ್ಸಲ್ ಮಾಡ್ತೀರೋ ಅದಷ್ಟೇ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಆಮೇಲೆ ನಿಮಗೆ ನೀವು ಕ್ಯಾನ್ಸಲ್ ಮಾಡೋ ಪ್ರಾಡಕ್ಟನ್ನು 600ಕ್ಕಿಂತ ಅಂಡರ್ ಕೆಳಗಡೆ ಆಯಿತು ಅಂತ ಹೇಳಿದ್ರೆ ಟೋಟಲ್ ಅಮೌಂಟು, ಆವಾಗ ಎಲ್ಲ ಪ್ರಾಡಕ್ಟ್ ಕೂಡ ಅಟ್ ಅ ಟೈಮ್ ಕ್ಯಾನ್ಸಲ್ ಆಗ್ತವೆ. ಆಮೇಲೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ನ ಆ್ಯಡ್ ಮಾಡೋಕ್ಕಾಗಲ್ಲ. ಮತ್ತು ನೀವು ಹೊಸದಾಗಿ ಆರ್ಡ್ರ್ ಮಾಡ್ಕೊಬೇಕಾಗುತ್ತೆ ಬಾಸ್ಕೆಟ್ನಿಗೆ ಆ್ಯಡ್ ಮಾಡ್ಕೊಂತ ಹೇಳಿ. ನಿಮ್ಗೇನಾರು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ರೀಫಂಡ್ ಆಗುತ್ತೆ, ಅದ್ರ ಬಗ್ಗೆ ನೋ ಪ್ರಾಬ್ಲಮ್ಮು. ಆಮೇಲೆ ನೋಡಿ, ಇದು ಡೆಲಿವರ್ ಆಗಿದೆಯಲ್ಲ, ಈ ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ಈ ಪ್ರಾಡಕ್ಟ್ಸ್ನ ನೀವು ರಿಟರ್ನ್ ಕೂಡ ಮಾಡ್ಬೋದು. ರಿಟರ್ನ್ ಹೇಗೆ ಅಂದರೆ, ರಿಟರ್ನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೀಸನ್ಸ್ ಬರ್ತಾ ಹೋಗುತ್ತೆ. ನಿಮ್ಗೆ ಏನೇನು ರೀಸನ್ಸ್, ಏನಾರು ಬ್ರೋಕನ್ ಆಗಿದ್ರೆ, ಎಕ್ಸ್ಪೈರ್ ಡೇಟ್ ಆಗಿದ್ರೆ, ಕ್ವಾಲಿಟಿ ಇಶ್ಯೂಸ್ ಇದ್ದರೆ ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ನೋಡಿ, ಇನ್ಸ್ಟ್ರಕ್ಷನ್ಸ್ ನೋಡ್ಕೊಳ್ಳಿ. ಅವ್ರು ಏನು ಕೇಳ್ತಾರೆ ಅಂತೇಳಿ. ಅದೇ MRPದು ಫೋಟೋನ ಅಪ್ಲೋಡ್ ಮಾಡೋಕ್ಕೆ ಹೇಳ್ತಿದ್ದಾರೆ. ಫೋಟೋ ಅಪ್ಲೋಡ್ ಮಾಡಿದ್ರೆ ರಿಟರ್ನ್ ಈಸಿಯಾಗಿ ಆಗುತ್ತೆ. ಅದೇ ಅಡ್ರೆಸ್, ನೀವು ಯಾವುದು ಡೆಲಿವರ್ ಅಡ್ರೆಸ್ ಏನು ಕೊಟ್ಕೊಂಡಿರ್ತೀರ ಅದಕ್ಕೆ ರಿಟರ್ನ್ ಕೂಡ ಮಾಡ್ಕೊತಾರೆ. ಇಷ್ಟೇ ಫ್ರೆಂಡ್ಸ್ ಹೇಳ್ಬೇಕು ಅಂದ್ಕೊಂಡಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋ ಜಿಯೋ ಬಗ್ಗೆ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಥ್ಯಾಂಕ್ ಯು ಫ್ರೆಂಡ್ಸ್.